ಕೂಡಲ ಸಂಗಮ ಜಗದೂರುಗಳಿಗೆ ಜಯವಾಗಲಿ ಜೈ ಪಂಚಮಸಾಲಿ ಜೈ ಜೈ ಪಂಚಮಸಾಲಿ ಜೈ ಪಂಚಮಸಾಲಿ ಜೈ ಜೈ ಪಂಚಮಸಾಲಿ ಜನಮನವರಿಗೆ ಜಯವಾಗಲಿ ಬೇಕೆ ಬೇಕು ಜನಮನವರಿಗೆ ಜಯವಾಗಲಿ ಬೇಕೆ ಬೇಕು ನ್ಯಾಯ ಬೇಕು ಬೇಕೆ ಬೇಕು ನ್ಯಾಯ ಬೇಕು ಎಲ್ಲಿವರೆಗೆ ಹೋರಾಟ ಎಲ್ಲಿವರೆಗೆ ಹೋರಾಟ ಯಾತಕ್ಕಾಗಿ ಹೋರಾಟ ಯಾತಕ್ಕಾಗಿ ಹೋರಾಟ ಜೈ ಚನ್ನಮ್ಮ ಜೈ ಜೈ ಚನ್ನಮ್ಮ ಕಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ ಜಯವಾಗಲಿ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರಿಗೆ ಜಯವಾಗಲಿ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರಿಗೆ ಜಯವಾಗಲಿ ಜಯವಾಗಲಿ ಇಂಡಿಯಾ ವಿಧಾನಸಭಾ ಒಳಗಡೆ ಸುಮಾರು 2 ವರ್ಷದ ಹಿಂದೆ 5 ವರ್ಷ ಆಯ್ತು ಸುಮಾರು 5 ವರ್ಷದ ಹಿಂದೆ ಇಂಡಿಯಾ ವಿಧಾನಸಭಾ ಒಳಗಡೆ ಕಿತ್ತೂರು ರಾಣಿ ಚೆನ್ನಮ್ಮನ मूर्ति अली शासक स्थल शासक भूमि पूजे अली नमेल समाज बंधु कूड़ी स्वामीजी नेतृत्व अली भूमि पूजे आ मूर्ति प्रतिष्ठापन पूजे हम अली मूर्ति ना पूजे जगह कंब ध्वज कंब नडसद कंब कि हाकिगड़े हाकू अदे मान्य शासक कूड़े बेबल को मूर्ति इलास्ती विधानसभागड़ेस्ती अब कानून चौकटली केवल नीति संहिते मुगली कानून चौकटल मूर्ति प्रतिष्ठापने नानकाश मासकोड़ती मान्य शासक अब सुमार कल सुमार 5 वर्ष आतकोटो अब इतचे दिन मन वो 15 दिन अथवा तिंग हिंदे मत शासक नेनपद याक नेनपंद्रे चुनाव हिरा बंदा आ चेन्नम्मन नेनपाई होरत आ चेन्नम्मन मैगन प्रीति अल अंत ना घंटा घोषवा हेल्बे अदक मान्य शासक नहीं चेन्नम्मन मैगल प्रीति समाज मेले नम पंचमसाली समाज मैगे काजी अदे मू तो दिन कलवकाश को दिन ना तोर्स याकती चुनाव हिरा बंदा तम प्रीति वसले नम ग दयमी इक नावे मतदार मतदार समाज बांधवर ना यदि मरल आगोल नागे 20 लक्ष मूर्ति प्रतिष्ठापने 20 लक्ष रूपये कोई कई को अब नम समाज कई आज समाज पदाधिकारी कई यार कई को समाज तालूक अध्यक्षर आगेबू समाज युवक जिला अध्यक्षर आगेबू आ समाज यार मुखंड तक या तक ऐन स्वाभिमान समाज यार नाड़ा अब पंचमसाली समाज बांधवर ना समाज स्वाभिमान समाजद्वर अदक ना स्वाभिमान एडियो संबंध ना नम नमे मनिगोबरी पट्टी हाकिवत सवि बी वो लक्ष बी हत रूपये बी कूड़ा बिंदू कूड़ा समाज कट कड़े व्यक्ति कूड़ा 10 रूपाय हाकि समाज मूर्ति प्रतिष्ठापने अदक मान्य जिलाधिकारी ऐन मनवीतेपंद्रेगे ना विधानसभा ना मत को तालूक आड़ अदक ना जिलाधिकारी मुखातर वे गमन तरलाक बंदेवेन विधानसभा नम मूर्त प्रतिष्ठापने अखंड नाड़ पंचमसाली समाजद ना बीदी होराट मे ना एचरक याकंद्रे चुनाव समीप बंदा निम्ब प्रीति वसल नम बेम प्रीति वसल ऐन सदा नम जोतर चुनाव बंदा वो चुनाव आद ना नमे अदक समाज बांधवर ना ऐन मनवीन प्रतियो कुटुबू 10 रूपायते ना गोलेते 10 रूपायदे हिड़ लक्ष बिंदर कूड़ा ना हाकल्क रेडी इडी नाड़ी स्वाभिमान समाज यार ना पंचमसाली बांधवर इन हलवर समाज बांधवर ना जोतेगोड़क होगुवा समाज नमंत समाज यह समाज मतवर अंत ना भिक्षे बेड़ोवश्यकते नमे समाज के ना सीमितवाता कित्तूर रानी चेन्नम्म इडी ब्रिटिशर होराटगारती ब्रिटिशर काल होराटगारती देश के प्रथम स्वातंत्र प्रथम होराट महिला कित्तूर रानी चेन्नम्म अदक नावेल समाज इन समाज मुखंड जो ना इंडियाली
कूडले विधानसभा मूर्ति प्रतिष्ठापने आगे इल्द्रे ना गल राड्यंत नम नगर शासक बसनगौड़ पाटील नम्बर यार हत्र हत रूप कैड्री नम समाज बसनगौड़ कूड़ा अद्क और समाज बंद अदी को देणी तक मूलक प्रतियो कट कड़े व्यक्ति ना देणी तक मूर्ति प्रतिष्ठापने जिलाधिकारी दंडाधिकारी विजापुर विषय इंडी पट्टण मिनि विधानसभा आवरण वीरराणि कित्तूर चन्नम्मनवर मूर्ति स्थापने स्थल मंजूर बैठे मान्य लिंगायत पंचमसाली समाज पगू वीरराणि कित्तूर चन्नम्मनवर अभिमानी नाम मेलकाण विषय के संबंध बरक विनती मन वीरराणि कित्तूर चन्नम्मनवर ब्रिटिश जो होराड़ वीरराणि एनू वीर मरण इतिहास जनजनितर सुवर्णाक्षर बरयल है इंडी पटण अनेक देश नायक शरण देशभक्त मूर्ति सर्कल वीरराणि कित्तूर चन्नम्मनवर मूर्ति इलाद खेद संगति आदि ना वीरराणि कित्तूर चन्नम्मनवर मूर्ति स्थापित नमेल इच्छेगू मान्य इंडी पटण मिनि विधानसभा आवरण वीरराणि कित्तूर चन्नम्मनवर मूर्ति स्थापने स्थल मंजूर तमें विनती गौरव ओके सर इवतु इंडिया नमेल समाज बांधव जिलाधिकारी कचेरी बंद मन को वीरराणि कित्तूरराणि चन्नम्मन मूर्तियन्नु नाव मिनि विधानसभा इंडियल्लि माड्लिक्के आवरण ओळगडे माड्लिक्के निर्धार माडिद्रु साकष्टु सल अल्लि शासक सहित एल्ल हिरियर मुखंडर मुंदे हेळिद्रु अदर एनायितो गोत्तिल्ल तदनंतर अल्लि मूर्ति निर्धार क्यान्सल माडि मुंदे बेरे कडे माडोण अंत एन्नुव निर्धार तेगेदुकोंडिद्दारे अंत दयविट्टु नानु विनंति माड्तीनि कित्तूरराणि चन्नम्म यारु ई देशक्कागि होराट माडिदवरु यह समाज सल तम जीवन पणकोटर यह देश अत्यंत श्रेष्ठ वह होराटगार अंतवर मूर्तियों मिनि विधानसभा सूक्त मत समाज बांधवरी मोदल मत को अदे रीति नोकु यारो कई दुड को दुड को इपत् लक्ष अड्डा यारू पदाधिकारी जिलाध्यक्ष यार समाज मुखंड यार और हर नहीं चर्चे माटे अद महत्व आद कारण तमाम सहित तिलवड़ी ಎಲ್ಲೋ ಒಂದ ಕಡೆ ಅದು ಸಮಂಜಸಲ ಜಾಗವನ್ನ ತೋರಿಸಿಬಿಟ್ಟು ಅಲ್ಲಿ ಮಾಡಿ ಅನ್ನುಕಿತ ಸೂಕ್ತವಾದ ಸ್ಥಾನಮಾನ ಯಾಕಂದ್ರೆ ಕಿತ್ತೂರಾಣಿ ಚೆನ್ನಮ್ಮ ಅಂದ್ರೆ ನಮ್ಮ ದೇಶದಲ್ಲ ಹೊರದೇಶದಲ್ಲಿ ಸಹಿತ ಅವರು ನೆನೆಸ್ತಾರೆ ಅಂತ ಪರಿಸ್ಥಿತಿಯಲ್ಲಿ ನಮ್ಮ ದೇಶಕ್ಕಾಗಿ ಅವರು ಜೀವನವನ್ನ ಮಡಿಪಾಯಿ ಇಟ್ಟಾರ ಸಮಾಜ ಬಾಂಧವರು ಎಲ್ಲದಕ್ಕೂ ತ್ಯಾಗ ಸಿದ್ಧಾಗಿದ್ದಾರೆ ಅವರು ಹೇಳಿದಾರೆ ಈಗ ನೀವು ಎಲ್ಲೇ ಯಾರಕ ದುಡ್ಡು ಕೊಟ್ಟು ಅದು ನಮಗೆ ಇದು ಮಾಡಕ ಹೋಗಬೇಡಿ ಚುನಾವಣೆ ಬಂದದ ಅಂತ ಹೇಳಿ ಅದಕ್ಕೆ ಬಹಳ ಒತ್ತು ಕೊಡಬೇಡಿ ನಮ್ಮ ಸಮಾಜ ಬಾಂಧವರು ಎಲ್ಲರೂ ಸದೃಢದಾರ ನಿಮಗೆಲ್ಲ ಗೊತ್ತಿದ್ದ ಹಾಗೆ ವಿಜಯಪುರ ನಗರದ ಜನಪ್ರಿಯ ಶಾಸಕರಂತ ಬಸವಣ್ಣ ಪಟೇಲ್ ಅಂತ ಅವರು ಸಹಿತ ಸಾಕಷ್ಟು ಅವರು ಈ ಮೂರ್ತಿಗಾಗಿ ಅಥವಾ ಸಮಾಜದ ಸಲ ದುಡದಾರ ಮತ್ತು ಮೂರ್ತಿಗಾಗಿ ನಾನು ಹಣ ಸಂದಾಯ ಮಾಡ್ತೀನಿ ಅಂತ ಒಪ್ಪಿಕೊಂಡ್ರ ಹಿಂಗಾಗಿ ಬರುವಂತ ದಿನಗಳಲ್ಲಿ ನಾವು ಯಾರಿಗೆ ದುಡ್ಡಿಗೆ ಆಸೆ ಪಡುವಂತ ಸಮಾಜ ಅಲ್ಲ ನಾವು ಇನ್ನಿತರ ಸಮಾಜಗಳನ್ನು ಒಗ್ಗೂಡುವಂತ ಸಮಾಜ ಜೊತೆ ಜೀವನ ಮಾಡಿದವರು ನಾವು ಸಾಕಷ್ಟು ಸಣ್ಣ ಸಣ್ಣ ಸಮಾಜ ಜೊತೆ ಸಹಿತ ನಾವು ಅತ್ಯಂತ ಅನ್ಯೋನ್ಯವಾಗಿದ್ದೆವು ಅಂತ ಪರಿಸ್ಥಿತಿಯಲ್ಲಿ ನಾವೆಲ್ಲರೂ ಯಾರು ಹೇಳಿದ್ರೆ ಇನ್ನಾಗಿ ನಮ್ಮ ಸಹೋದರರು ಕಟ್ಟ ಕಡೆಯ ಬಡವು ಸಹಿತ ನಮಗೆ ಬಡವ ನಮ್ಮ ಸಮಾಜದ ಬಡವು ಸಹಿತ ಅದಕ್ಕೆ 10 ರೂಪಾಯಿ ಕೊಡ್ಲಕ್ಕೆ ರೆಡಿ ಇದ್ದಾರೆ ಅಂತ ಪರಿಸ್ಥಿತಿಯಲ್ಲಿ ನಾವು ಯಾವುದೇ ಆಶಯ ಆಮಿಷಗಳ ಒಡ್ಲಕ್ಕೆ ನಾವು ಇದು ಮಾಡ್ಕೊಳ್ಳೋದಿಲ್ಲ ಮುಂದಿನ ದಿನಗಳಲ್ಲಿ ಇದಕ್ಕೆ ತಕ್ಕ ಪಾಠ ಕಲಿಸುವಂತ ವ್ಯವಸ್ಥೆ ಆತತಿ ಸಂದರ್ಭ ಹೇಳಿ ನಮಗೇನು ಜಾಗ ತಾವೆಲ್ಲ ನಿಗದಿಪಡಿಸಿದ್ರಿ ಅದ್ಲೇ ನೀವು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ರೆ ಅದಕ್ಕೆ ನಾವು ಭದ್ರ ದೇವಿ ಇಲ್ಲಾದ್ರೆ ನಾವು ಗಂಭೀರವಾಗಿ ಇದನ್ನು ತೆಗೆದುಕೊಂಡು ನಾವು ಇದನ್ನು ಸ್ಟ್ರೈಕ್ ಮಾಡೋದಲ್ಲಿ ಮತ್ತು ಇದಕ್ಕೆ ನಾವು ವಿರೋಧ ಮಾಡ್ತೀವಿ ಅಂತ ಈ ಸಂದರ್ಭ ಹೇಳಿ ಎರಡು ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಜೈ ಪಂಚಮಸಾಲಿ ಜೈ ಚೆನ್ನಮ್ಮ ಇವತ್ತೇನು ಮಾಡ್ತಾ ಇದ್ದೀರಿ ಸರ್ ಈಗ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಕೊಟ್ಟಿದ್ದೆವು ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೀವಿ ಮಿನಿ ವಿಧಾನಸಭೆ ಒಳಗಡೆ ಕಿತ್ತೂರಾಣಿ ಚೆನ್ನಮ್ಮನ ಮೂರ್ತಿ ಪ್ರತಿಷ್ಠಾಪನೆ ಆಗಬೇಕು ಧನ್ಯವಾದ ಸರ್ ಪ್ರೇಮಾನಂದ್ ಬ್ರಾದರ್ ಮಹಾನಗರಪಾಲಿಕೆ ಸದಸ್ಯರು ವಿಜಯಪುರ ಹಾ ಸರ್ ಈ ಮೈಕ್ ಬೀಚ್ ಮೇಲೆ ಹಾಕೋದು ಲೋಗೋ ಬಿ9 ಕ ಶುರು ಮಾಡ್ಕೊಡ್ರಿ ಬಿ9 ಕಿತ್ತೂರಾಣಿ ಚೆನ್ನಮ್ಮನ ಬಂಧುಗಳು ಇಂಡಿ ನಗರದಿಂದ ಈಗಾಗಲೇ ಒಂದು
ಚನ್ನಮ್ಮನ ಮೂರ್ತಿಯನ್ನು ಮಿನಿ ವಿಧಾನಸೌಧ ಒಳಗಡೆ ಈಗಾಗಲೇ ಒಂದು 5-6 ವರ್ಷದ ಹಿಂದುಗಡೆ ಅದು ಚುನಾವಣೆ ಹತ್ತಿರ ಬಂದಾಕರ ಇದೇ ಯಶವಂತರಗೌಡ ವಿ ಪಾಟೀಲ್ ಅವರು ಶಾಸಕರು ಕೂಡ ಆ ಬಸವ ಇದು ಕಿತ್ತೂರಾಣಿ ಚನ್ನಮ್ಮನ ಸರ್ಕಲವನ್ನು ಉದ್ಘಾಟನೆ ಮಾಡಿ ಕೆಲವೇ ನಿಮಿಷಗಳಲ್ಲಿ ಅಂದರೆ ಒಂದು 2 ಗಂಟೆಯಲ್ಲಿ ಮತ್ತೆ ತಿರುಗುವಂಥ ಕೆಲಸ ಮಾಡಿದ್ರು. ಅವಾಗೇ ಈ ಸಮಾಜಕ್ಕೆ ಅವಮಾನ ಮಾಡುವಂಥ ಕೆಲಸ ಯಾರಾದರೂ ಮಾಡಿದ್ರೆ ಅದು ಯಶವಂತರಗೌಡ ಪಾಟೀಲ್ ಅವರು ಮಾಡ್ಯಾರ. ಬಂಧುಗಳೇ, ನಾವೆಲ್ಲ ಸಮಾಜದವರು ಕೂಡ ಆವಾಗಲೇ ಒಂದು ಧರಣಿ ಸತ್ಯಾಗ್ರಹ ಮಾಡಿದೆವು. ಧರಣಿ ಸತ್ಯಾಗ್ರಹ ಮಾಡುವ ಮೂಲಕ ದಿನವನ್ನು ಅಲ್ಲಿ ಕಳೆದಾಕರ ವಿಧಾನಸೌಧಕ್ಕೆ ಇವರು ಶಾಸಕರು ಏನಂದ್ರಪ್ಪ ಅಂತಂದ್ರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದರು, ನಾ ಎಟ್ಟೋತಿದ್ರು ನೀವು ಧರಣಿ ಸತ್ಯಾಗ್ರಹ ಕುಂದರ್ಲಕ್ಕ ನಾ ಎಟ್ಟೋತಿದ್ರು ಹೋಗಿಸಿಂದ ವಿಧಾನಸೌಧದ ಒಳಗಡೆ ನಾವು ಅಧಿವೇಶನದಾಗಲಿ ಅಥವಾ ನಮಗೆ ಒಂದು ಕೆಲವು ದಿನಗಳ ಟೈಮ್ ಕೊಡ್ರಿ, ನಾ ಅಧಿವೇಶನದಾಗ ಮಾತಾಡಿ ಸಿದ್ದರಾಮಯ್ಯವ್ರ ಕಡೆಯಿಂದ ಎಟ್ಟೋತಿದ್ರು ನಾ ಒಂದು ಪ್ರೊಸೆಸ್ ಮಾಡ್ಕೊಂಡು ಕೇಸಿಂದ ಅದನ್ನು ತಂದು ಕೇಸಿಂದ ನಾನು ನಿಮಗೆ ಆರ್ಡರ್ ಕೊಡ್ತೀನಿ, ನೀವು ಇದು ಕಿತ್ತೂರಾಣಿ ಚೆನ್ನಮ್ಮ ಸರ್ಕಲವನ್ನು ಉದ್ಘಾಟನೆ ಮಾಡ್ಕತ್ತೀರಿ ತಿಳಿಸಿಂದ ಒಂದು ಭರವಸೆ ಕೊಟ್ಟಿದ್ರು. ಮತ್ತು ಈ ಚುನಾವಣೆ ಹತ್ತಿರ ಬಂದಾಗ ಸಮಯ ಇರಲಾರ ಬಟ್ಟಕ್ಕೆ 90 ದಿನಗಳ ಕಾಲ ಅವಕಾಶ ಕೊಡ್ರಿ, ನಾ ಮತ್ತೊಮ್ಮೆ ಯಾವುದಾದ್ರೂ ಒಂದು ಸರ್ಕಾರ ಆಗಿರ್ಬೋದು ನಾ ಏನಾದರೂ ಹೊಳೆ MLA ಆದರೆ ನಾ ಕಿತ್ತೂರಾಣಿ ಚೆನ್ನಮ್ಮನ ವೃತವನ್ನು ಆ ಮಿನಿ ವಿಧಾನಸೌಧ ಒಳಗಡೆ ಓಪನಿಂಗ್ ಮಾಡುವ ಮೂಲಕ ನಿಮಗೆಲ್ಲರಿಗೆ ಕೂಡ ಒಂದು ಅನುಕೂಲತೆ ಮತ್ತು ನಿಮಗೆ ಎಲ್ಲರಿಗೆ ವಿಶ್ವಾಸ ಕೊಟ್ಟಿರ್ತಕ್ಕಂಥ ನಂಬಿಕೆಯನ್ನು ವಿಶ್ವಾಸ ಇಟ್ಕೋತೀನಿ ಅನ್ನೋ ಒಂದು ಹೇಳಿದರು. ಆದರೂ ಕೂಡ ಶಾಸಕರು 5 ವರ್ಷಗಳ ಕಳೆದರೂ ಕೂಡ ಆ ಕಿತ್ತೂರಾಣಿ ಚೆನ್ನಮ್ಮ ಆ ಮಾತೆ ಯಾರಿಗೂ ಕೂಡ ಆ ಒಂದು ಹೋರಾಟಗಾರತಿ ದಿಟ್ಟ ಮಹಿಳೆ ಏನದಳ ಆ ತಾಯಿ ಇವತ್ತಿನ ತನಕನೂ ಶಾಸಕರಿಗೆ ನೆನಪು ಬಂದಿಲ್ಲ. ಈ ಚುನಾವಣೆ ಬಂದಾಗ ಆ 40-50 ಸಾವಿರ ಜನ ಇರತಕ್ಕಂಥ ಪಂಚಮಸಾಲಿ ಸಮುದಾಯನ ಒಡೆದೋಳು ಏನಂತಾರೆ ಒಂದು ಪಂಗಡ ಮಾಡಿಕೇಸಿಂದ ಒಂದು ಅರ್ಧ ಸಮುದಾಯ ಓಟ್ ತೊಗೊಳ್ಳೋ ಸಂಬಂಧ ಆ ಉದ್ದೇಶದಿಂದ ಏನು ಮಾಡ್ಯಾರಪ್ಪ ಅಂತಂದ್ರೆ ಆ ಸಮುದಾಯ ಭವನಕ್ಕೆ ಒಂದು 10 ಲಕ್ಷ ರೂಪಾಯಿ ಉದ್ಘಾಟನೆ ಕೊಟ್ಟಾರೆ. ಮತ್ತು ಏನು ಮಾಡಿಬಿಟ್ರೆ ಆ ಉದ್ಘಾಟನೆ ಸಂದರ್ಭದಲ್ಲಿ ಯಾರೂ ಕೂಡ ಅವರಿಗೆ ಬೇಡಿಕೆ ಇಟ್ಟಿಲ್ಲ, ನೀವು ಕಿತ್ತೂರಾಣಿ ಚೆನ್ನಮ್ಮನ ಸರ್ಕಲ್ ಮಾಡಿರಿ ತಿಳ್ಕಿಸಿಂದ ಅವಾಗ ಹಿಡ್ಕೊಂಡು 5-6 ವರ್ಷ ಕಳೆದ್ರೂ ಕೂಡ ಇವ್ರ ಕೈಲಿ ಆಗೋದಿಲ್ಲ, ಇವ್ರ ಕೈಲಿ ಮಾಡೋಕ್ಕಾಗಲ್ಲ, ಇವರ ಆ ಯೋಗ್ಯತೆನೂ ಇವ್ರ ಹತ್ರ ಇಲ್ಲ ಅನ್ನೋ ಉದ್ದೇಶದಿಂದ ಇವ್ರು ಯಾರಿಗೆ ಕೂಡ ಸರ್ಕಲ್ ಮಾಡಿರಿ ಅಂತೇಳಿ ನಮ್ಮ ಯಾವ ಸಮಾಜ ಬಾಂಧವರು ಕೂಡ ಅವ್ರಿಗೆ ಮನವಿನೂ ಕೊಟ್ಟಿಲ್ಲ ಮಾಡಿರಿ ಅಂತೂ ಹೇಳಿದಿಲ್ಲ. ಆದರೆ ಶಾಸಕರು ತಮ್ಮ ಲಾಭಕ್ಕೆ ತಮ್ಮ ಹೋಟಿಂಗ್ ಸಲುವಾಗಿ ತಾವು ಹಳ್ಳಿ ಇನ್ನೊಂದು ಸಲ ಆರಿಸಿ ಬರಬೇಕು. ಈ ಸಮಾಜ ತಾಲೂಕಿನಾಗ ಹೆಚ್ಚು ಇರುವ ಸಂಖ್ಯೆ ಇರುವುದರಿಂದ ಮತ್ತು ಈ ಸಮಾಜದವ್ರು ಏನಾದರೂ ಬೆಂಬಲ ಕೊಟ್ಟರೆ ಮುಂದಿನ ದಿನಮಾನದಾಗ ನಾ ಮತ್ತೆ ಹೊಳಿ ಪುನರ್ ಆಯ್ಕೆ ಆಗಬಾರ್ದು. ಅದಕ್ಕೆ ಈ ಜನರಿಗೆ ನಾ ಏನಾದರೂ ಮರಳು ಮಾಡಬೇಕು, ಮತ್ತು ಯಾವುದಾದ್ರು ಒಂದು ಅಮಿಷ ಹುಡಬೇಕು, ಕಿತ್ತೂರಾಣಿ ಚೆನ್ನಮ್ಮನ ಮೂರ್ತಿ ಮಾಡಬೇಕು, ಸಮುದಾಯ ಭವನಕ್ಕೆ ದುಡ್ಡು ಬಿಡುಗಡೆ ಮಾಡಬೇಕು. ಈಗ ಏನಂತಾರೆ ತಮ್ಮ ಲಾಭಕ್ಕೆ ಇಂಥ ಒಂದು ಹೋರಾಟಗಾರತಿನ ಅವಮಾನ ಮಾಡುವಂಥ ಕೆಲಸ ಯಾರಾದರೂ ಮಾಡ್ತಿದ್ರೆ ನಮ್ಮ ಇಂಡಿ ಶಾಸಕರು ಮಾಡ್ತಾರೆ ಬಂಧುಗಳೇ. ಅದಕ್ಕೆ ನಾವು ಘಂಟಾಘೋಷವಾಗಿ ಅವರಿಗೆ ವಿರೋಧ ವ್ಯಕ್ತಪಡಿಸ್ತೀವಿ. ಯಾಕಂದ್ರೆ ನೀವು ರಾಜಕಾರಣದಾಗ ಮಾಡಿರಿ, ಆದರೆ ಹೋರಾಟಗಾರತ ಯಾರು ಇರ್ತಾರೆ, ಯಾರ್ಯಾದರೂ ಹೋರಾಟಗಾರರಿರ್ಬೋದು, ಈ ದೇಶದ ಸಲುವಾಗಿ ಯಾರ್ಯಾರು ತಮ್ಮ ಪ್ರಾಣವನ್ನು ಈ ದೇಶದ ಸಲುವಾಗಿ ಬಲಿ ಕೊಟ್ಟಾರ ಆ ಮಹಾಶರಣರ ಒಂದು ಸಂಕಲ್ಪ ಈ ದೇಶಕ್ಕೆ ಏನಿತ್ತು ಅವ್ರ ಹೆಸರು ನೀವು ಬಳಕೆ ಮಾಡಿಕೊಂಡು ಅವ್ರ ಜಾತಿ ಲಾಭ ಮಾಡ್ಕೊಂಡ್ಕಿಸಿಂದ ಪ್ರತಿಯೊಂದು ಜಾತಿಗೆ ಒಂದು ಏನಾದರೂ ಒಂದು ಸರ್ಕಲ್ ಆಮೇಶ ಹೂಡಿ ಸಂಗೊಳ್ಳಿ ರಾಯಣ್ ಆಗಿರ್ಬೋದು, ಅಂಬೇಡ್ಕರ್ ಮೂರ್ತಿ ಆಗಿರ್ಬೋದು, ಮತ್ತು ವಿವೇಕಾನಂದ ಮೂರ್ತಿ ಆಗಿರ್ಬೋದು, ಚೆನ್ನಮ್ಮ ಮೂರ್ತಿ ಆಗಿರ್ಬೋದು, ಈಗಾಗಲೇ ಒಂದು ನಮ್ಮ ಇಂಡಿ ನಗರದಾಗ ಅದು ಈ ಕೆಲವೇ 2 ತಿಂಗಳಲ್ಲಿ ಇವೆಲ್ಲ ಮಾಡ್ಲಿಕ್ಕತ್ತಾರೆ. ಅದಕ್ಕೆ ಎಲ್ಲ ಸಮಾಜ ಬಾಂಧವಗಳದ್ದು ಓಟ್ ಪಡ್ಕೋಬೇಕತ್ತೆ, ನೀವು ಒಂದು ದುರುದ್ದೇಶದಿಂದ ನೀವೊಂದು ಹೊರಟಿದ್ದೀರಿ. ಅದಕ್ಕೆ ನಿಮಗೆ ಜನರು ಮುಂದಿನ ದಿನಮಾನದಾಗ ತಕ್ಕ ಪಾಠ ಕಲಿಸ್ತಾರೆ. ನಮ್ಮ ಹೋರಾಟ ಏನಿದ್ರು ಕಿತ್ತೂರಾಣಿ ಚೆನ್ನಮ್ಮನ ಮೂರ್ತಿಯನ್ನು ಉದ್ಘಾಟನೆ ಮಾಡಬೇಕು, ಅದು ಮಿನಿ ವಿಧಾನಸೌಧ ಒಳಗಡೆ ಮಾಡಬೇಕು. ಅದಕ್ಕೆ ನಾವು ಇಲ್ಲಿ DC ಅವ್ರ ಮನವಿ ಸಲ್ಲಿಸ್ತೇವೆ, ಹೋರಾಟನೂ ಮಾಡ್ತೀವಿ, ನಾವು ಕುಂದಿಸಿದ್ರೆ ಮಿನಿ ವಿಧಾನಸೌಧ ಒಳಗಡೆ ಕೂಡಿಸ್ತೀವಿ. ಅದಕ್ಕೆ ನಮ್ಮ ಹೋರಾಟ ಯಾವಾಗಲೂ ನಿಂದಿರುವುದಿಲ್ಲ. ನಮ್ಮ ಜಿಲ್ಲೆಯ MLA ಅವರಾಗಿರ್ತಕ್ಕಂಥ ಬಸನಗೌಡರು ಕೂಡ ನಮ್ಗೆ ಆಶ್ವಾಸನೆ ಕೊಟ್ಟಾರೆ, ನಾವು ಎಟ್ಟೋತಿದ್ರು ಮಿನಿ ವಿಧಾನಸೌಧ ಒಳಗೆ ಕೊಡುವಂಥ ಪ್ರಯತ್ನ ಮಾಡ್ತೀವಿ, ನಾ ಎಟ್ಟೋತಿದ್ರು ಮಾಡ್ಕೊಂಡು ಬಿಡುವಂತ ಭರವಸೆ ಕೊಟ್ಟಾರೆ. ಅದಕ್ಕೆ ನಾವು ಸ್ಥಳೀಯ ಶಾಸಕರಿಗೆ ಹೇಳ್ತೀವಿ, ನೀವು ಯಾರೂ ನಮ್ಮ ಸಮಾಜಕ್ಕೆ ಏನು ಮೂರ್ತಿ ಪ್ರತಿಷ್ಠಾಪನೆ ಆಗಿರ್ಬೋದು ಅಥವಾ ಮೂರ್ತಿಗೆ ಏನಾದರೂ ಒಂದು ಅನಸಹಾಯ ಮಾಡೋ ಆಗಿರ್ಬೋದು, ಅದಕ್ಕೆ ದಯವಿಟ್ಟು ತಾವು ನಮಗೆ ಯಾರಿಗೆ ಮಾಡಬೇಡ್ರಿ ತಿಳಿಸಿದ ವಿನಂತಿ ಮಾಡ್ಕೋತೀನಿ. ಯಾಕಪ್ಪ ಅಂತಂದ್ರೆ ನಮ್ಮ ಸಮಾಜ ಬಾಂಧವರು ಒಟ್ಟರು ಒಗ್ಗಟ್ಟು ಆಗಿ ಆ ಮೂರ್ತಿ ಪ್ರತಿಷ್ಠಾಪನೆ ಆಗಿರ್ಬೋದು, ಸರ್ಕಲದ ವೆಚ್ಚನೂ ಆಗಿರ್ಬೋದು, ಎಲ್ಲಾನು ಕೂಡ ಭರಿಸುವಂಥ ಶಕ್ತಿ ಈ ನಮ್ಮ ಸಮಾಜಕ್ಕದ. ಅದು ಕೂಡ ಎಲ್ಲರೂ ಒಗ್ಗಟ್ಟಾಗಿ ನಾವು ಮಿನಿ ವಿಧಾನಸೌಧ ಒಳಗಡೆ ಕೂಡಿಸುವಂಥ ಪ್ರಯತ್ನ ಮಾಡ್ತೀವಿ. ಅದಕ್ಕೆ ತಾವು ಇದು ಇಲ್ಲಿಗೆ ಕೈ ಬಿಡಬೇಕು, ಅದಕ್ಕೆ ಸಮಾಜದಲ್ಲಿ ಒಡೆಯುವಂಥ ಕೆಲಸ ನೀವು ಮಾಡಬಾರದು. ನಿಮ್ಮ ರಾಜಕೀಯ ಲಾಭಕ್ಕೆ ಇಂಥ ಒಂದು ಹೋರಾಟಗಾರತಿ ಚೆನ್ನಮ್ಮನ ತಾಯಿಯನ್ನು ಓಲೈಕೆ ಮಾಡ್ಕೋಬಾರ್ದು ಅನ್ನೋ ಉದ್ದೇಶದಿಂದ ಹೇಳ್ತಾ ಈ ಒಂದು ಈ ಬಂದವ್ರಿಗೆ ಏನಂತಾರೆ ನಮ್ಮ
तालूक अध्यक्ष आगेबू वि एच बिरादर सर आगेबू युवा घटक जिला अध्यक्ष सोमु देवर आगेबू महानगर पालिके सदस्यर प्रेमानंद बिरादर आगेबूरवरदे नम इंडी तालूकिन नगर बंधु महा नगर पालिक बिजापुर प्रेमानंदरबू एलू कूड़ा नम होराट बेबल को धन्यवाद हेता तम पत्रिका वरदीगर कूड़ा धन्यवाद है मुग्तनी जय हिंद जय कर्नाटक जय चन्नम्माजी नसर अनिल गौड़ बिरादर पुरसभा सदस्य इंडी बसवण पाटील अत्ताड़ कूड़ल संगम जगत गुरु बसवेश्वर मुत्तुंचे श्री इंडियाली चन्नमूर्ति मूर्ति आगोरिगे नम होराट निल्लदु विधानसभा मिनी विधान इंडी विधानसभा चन्नमूर्ति आगे आगे।